द्यावा पृथिव्योरिदमन्तरं हि व्याप्तं त्वयैकेन दिशश्च सर्वाः दृष्ट्वाद्भुतं रूपमुग्रं तवेदल्लोकत्रयं प्रव्यथितं महात्मन् द्यावा पृथिव्यो द्यावा ಶ್ಲೋಕ ಪ್ರಾರಂಭ ಆಗ್ತಾ ಇದೆ. ದ್ಯಾ ಸಂಯುಕ್ತ ಅಕ್ಷರದೊಂದಿಗೆ ದ್ಯಾವ ಎರಡು ದೀರ್ಘ. ಪೃಥಿವ್ಯೋ ಥಿ ಮೇಲೆ ವ ದುವಾಘಾತ. ಪೃಥಿವ್ಯೋ ರಿದಮಂತರಂ ಹಿ ಚರಣದ ಕೊನೆಗೆ ಹಿ ರಸ್ವ. ದ್ಯಾವಾ ಪೃಥಿವ್ಯೋ ರಿದಮಂತರಂ ಹಿ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಸರ್ವಾಃ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಶ ಮೇಲೆ ಆಘಾತ ದಿಶಶ್ಚ ಸರ್ವಾಃ ದೃಷ್ಟ್ವಾದ್ಭುತಂ ರೂಪಮುಗ್ರಂ ತವೇದಲ್ ದೃಷ್ಟ್ವಾದ್ಭುತಂ ದೃಷ್ಟ್ವಾ ದೃ ನಂತರ ಅರ್ಧ ಷಟ್ಕೋಂಶ ದೃಶ್ ಮುಂದೆ ಟ್ವಾ ಟ ಅಧಿಕ ವಾ ಸೇರಿ ಟ್ವಾ ದೃಷ್ಟ್ವಾದ್ಭುತಂ ರೂಪಮುಗ್ರನ್ ಮೂ ಮೇಲೆ ಆಘಾತ ರೂಪಮುಗ್ರನ್ ತವೇದಲ್ ಇಲ್ಲಿ ಅನುಸ್ವಾರದ ಉಚ್ಚಾರಣೆ ನಾಸಿಕಾ ಲ ಬರಬೇಕು. ದೃಷ್ಟ್ವಾದ್ಭುತಂ ರೂಪಮುಗ್ರಂ ತವೇದಲ್ಲೋಕತ್ರಯಂ ಪ್ರವ್ಯಥಿತಂ ಮಹಾತ್ಮನ್ ಲೋಕತ್ರಯಂ ಕತ್ರಯಂ ಕಕ್ಕ ಮೇಲೆ ತದ್ವಾಘಾತ ಲೋಕತ್ರಯಂ ಪ್ರವ್ಯಥಿತಂ ಮಹಾತ್ಮನ್. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. द्यावा पृथिव्योरिदमन्तरं हि व्याप्तं त्वयैकेन दिशश्च सर्वाः दृष्ट्वाद्भुतं रूपमुग्रं तवेदल्लोकत्रयं प्रव्यथितं महात्मन्